ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ನಮ್ಮ ಕರ್ನಾಟಕಕ್ಕೆ ಕರ್ನಾಟಕ ಅಂತ ಹೆಸರು ಬಂದ 50ನೇ ವರ್ಷದ ಸಂಭ್ರಮದ ದಿನಾಚರಣೆ. ಇವತ್ತು ನಾವು ಐತಿಹಾಸಿಕ ಪ್ರಸಿದ್ಧವಾದ ಬನಶಂಕರಿ ತಾಯಿಯ ದೇವಸ್ಥಾನದಲ್ಲಿ ಇದ್ದೀವಿ. ಇವತ್ತು ಈ ದೇವಸ್ಥಾನಕ್ಕೆ ಬಂದಿದ್ದ ವಿಶೇಷ ಏನಪ್ಪ ಅಂತಂದರೆ, ಮೊದಲನೇ ಬಾರಿಗೆ ತುಂಬ ಪ್ರಪ್ರಥಮ ಬಾರಿಗೆ ಬನಶಂಕರಿ ದೇವಿಗೆ ಭುವನೇಶ್ವರಿಯ ಅಲಂಕಾರವನ್ನು ಮಾಡಿದ್ದಾರೆ. ಇದುವರೆಗೂ ನೀವು ಒಂದು ನವರಾತ್ರಿಯ ಸಂದರ್ಭಗಳಲ್ಲಿ ಒಂದು ಅಲಂಕಾರ ನೋಡಿರ್ತೀರ, ತಾಯಿಗೆ ಕುಂಕುಮದ ಅಲಂಕಾರ ಇರಬಹುದು ಅಥವಾ ಬೇರೆ ಥರದಂತಹ ಒಂದು ಮಹಿಷಮರ್ದಿನಿಯ ಅಲಂಕಾರ ಇರ್ಬೋದು, ತಾಯಿಗೆ ಎಷ್ಟು ಥರ ಹೂವಿನ ಅಲಂಕಾರಗಳನ್ನೆಲ್ಲ ನೋಡಿರ್ತೀರ. ಪ್ರಥಮ ಬಾರಿಗೆ ತಾಯಿಗೆ ಈ ಸಲ ಒಂದು ಭುವನೇಶ್ವರಿ ಅಲಂಕಾರ ಮಾಡ್ತಾ ಇದ್ದಾರೆ. ನೀವೀಗ ನೋಡ್ತಾ ಇದ್ದೀರಾ, ಇಲ್ಲಿ ಭಕ್ತರಿಂದ ಹೇಗೆ ತುಂಬಿ ತುಳುಕಿದೆ ಅಂತ ನೋಡ್ತಾ ಇರ್ಬೋದು. ಬನಶಂಕರಿಯ ದೇವಸ್ಥಾನದಲ್ಲಿ ತಾಯಿಯ ಒಂದು ವಿಶೇಷವಾದ ಅಲಂಕಾರನ ಕಣ್ ತುಂಬಿಕೊಳ್ಳೋದಕ್ಕೆ ಭಕ್ತರು ಬಂದಿದ್ದಾರೆ ಅಂತ ಹೇಳ್ಬೋದು. ಇಲ್ಲೂ ಕೂಡ ಇವತ್ತು ತುಂಬ ಅತ್ಯಂತ ಸಡಗರದಿಂದ 50ನೇ ವರ್ಷದ ಸಂಭ್ರಮಾಚರಣೆಯನ್ನು ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇರತಕ್ಕಂಥದ್ದು. ನೀವೀಗ ನೋಡ್ತಾ ಇದ್ದೀರಾ ತಾಯಿಗೆ ಒಂದು ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಹಿಂದೆಗಡೆ ಒಂದು ಬಾವುಟ ಇರಬಹುದು, ಭುವನೇಶ್ವರಿಯ ಬಾವುಟ ಇರ್ಬೋದು, ತಾಯಿಗೆ ಮಾಡ್ತಕ್ಕಂಥ ಒಂದು ಅಲಂಕಾರ ಇರ್ಬೋದು, ಇದು ಇಲ್ಲಿ ಪ್ರಪ್ರಥಮವಾಗಿ ಮಾಡ್ತಕ್ಕಂಥ ಒಂದು ಬನಶಂಕರಿಯ ಅಲಂಕಾರವಾಗಿದೆ. ಇದ್ರ ಬಗ್ಗೆ ನಾವು ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳಲು ಬನ್ನಿ, ನಾವು ಪುರೋಹಿತರನ್ನ ಮಾತಾಡಿಸುವಂಥ ಪ್ರಯತ್ನ ಪಡೋಣ. ಸರ್ ಹೇಳಿ, ಇದು ಪ್ರಪ್ರಥಮವಾಗಿ ನೀವಿವತ್ತು ಭುವನೇಶ್ವರಿ ತಾಯಿಗೆ ಒಂದು ಅಲಂಕಾರವನ್ನು ಮಾಡ್ತಾ ಇದ್ದೀರಾ. ಇಡೀ ಇತಿಹಾಸದಲ್ಲೇ ಒಂದು ಪ್ರಥಮವಾಗಿ ನೀವು ತಾಯಿಯವ್ರಿಗೆ, ಬನಶಂಕರಿ ತಾಯಿಗೆ ಅಲಂಕಾರ ಮಾಡ್ತಾ ಇರೋ ಅಂತ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್? ಇದು ಪ್ರಥಮವಾಗಿ ಸಮಸ್ತ ಕರ್ನಾಟಕ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ದಿನ ಅಮ್ಮನವರಿಗೆ ಭುವನೇಶ್ವರಿ ಅಲಂಕಾರ ಪ್ರಥಮ ಬಾರಿಗೆ ನೆರವೇರಿಸಲಾಗಿದೆ. ಬೆಳಗ್ಗೆ 5 ಗಂಟೆಗೆ ಬಾಗಿಲನ್ನು ತೆಗೆದು ಅಮ್ಮನವರಿಗೆ ವಿಶೇಷವಾಗಿ ಪಂಚಾಮೃತ ಅಭಿಷೇಕ ನೆರವೇರಿಸಿ ತದನಂತರ ಭುವನೇಶ್ವರಿ ಅಲಂಕಾರವನ್ನು ನೆರವೇರಿಸಲಾಗಿದೆ. ಅಲಂಕಾರ ಮಾಡಲಿಕ್ಕೆ ಸರಿಸುಮಾರು 1-2 ಗಂಟೆ ಸಮಯ ಹಿಡಿದಿರುತ್ತೆ. ಈ ಅಲಂಕಾರವನ್ನು ಭಕ್ತರೆಲ್ಲ ದರ್ಶನ ಮಾಡಿ ತುಂಬ ಸಂತೋಷ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಥಮ ಬಾರಿಗೆ ಈ ದೇವಸ್ಥಾನದಲ್ಲಿ ಮಾಡಿರೋದ್ರಿಂದ ತುಂಬ ಸಂತೋಷ ವ್ಯಕ್ತಪಡಿಸ್ತಾ ಇದ್ದಾರೆ ಭಕ್ತರು. ಯಾವ ವರ್ಷವೂ ಇಲ್ಲದೆ ಇದೆ ಮೊದಲನೇ ಬಾರಿಗೆ 50ನೇ ವರ್ಷದ ಸುವರ್ಣ ಸಂಭ್ರಮದ ಸಂದರ್ಭದಲ್ಲಿ. ಏನು ಸರ್ ಈ ವರ್ಷನೇ ಮಾಡ್ತಕ್ಕಂಥದ್ದು ಭುವನೇಶ್ವರಿ ಅಲಂಕಾರನ? ಅದು ಹಾಗೇನಿಲ್ಲ, ಪ್ರತಿ ವರ್ಷ ಚಿಕ್ಕದಾಗಿ ಆಚರಣೆ ಮಾಡ್ತಾ ಇದ್ವಿ. ಈ ವರ್ಷ ಒಂದು ಅಮ್ಮನವರ ಪ್ರೇರಣೆ ಆಗಿದೆ, ಮಾಡಬೇಕು ಅಂತ ತಾಯಿಗೆ ಭುವನೇಶ್ವರಿ ಅಲಂಕಾರವನ್ನು ನೆರವೇರಿಸಿದ್ದೀವಿ. ಒಂದು ಭಕ್ತರು ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ ಭುವನೇಶ್ವರಿ ಅಲಂಕಾರದಲ್ಲಿ, ಭಕ್ತರ ರೆಸ್ಪಾನ್ಸ್ ಇದೆ, ಏನು ಹೇಳಿದ್ರು ನಿಮ್ಮ ಹತ್ರ ಜನರಲ್ ಆಗಿ ಬಂದು? ಭಕ್ತರು ಎಲ್ಲರೂ ಪ್ರಥಮವಾಗಿ ನೋಡ್ತಾ ಇದ್ದೀವಿ, ನಾವು ತುಂಬ ಸಂತೋಷ ಆಯಿತು ನಮಗೆ, ಅಮ್ಮನವರ ಆಶೀರ್ವಾದ ನಮ್ಮ ಮೇಲೆ ಸದಾ ಹೀಗೆ ಇರಲಿ ಅಂತ ಕಣ್ತುಂಬಿಕೊಂಡು ಹೋಗ್ತಾ ಇದ್ದಾರೆ ಭಕ್ತರು. ಇದಿಷ್ಟು ಪುರೋಹಿತರ ಮಾತಾಗಿದೆ. ಕನ್ನಡ ಅಂಬೆಯ ಅಲಂಕಾರನ ಮೊದಲನೇ ಬಾರಿಗೆ ಮಾಡ್ತಿರ್ತಕ್ಕಂಥದ್ದು ಬನಶಂಕರಿ ತಾಯಿಗೆ. ಈವನ್ ಭಕ್ತರು ಕೂಡ ಇದ್ರ ಬಗ್ಗೆ ತುಂಬ ಖುಷಿನ ಪಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ತಾಯಿ ಭುವನೇಶ್ವರಿ ಅಲಂಕಾರದ ಸ್ವರೂಪಿಯಾದ ನಮ್ಮ ಬನಶಂಕರಿ ತಾಯಿಯ ಒಂದು ಕೃಪಾ ಕಟಾಕ್ಷ ನಮ್ಮ ಮೇಲೆ, ಒಂದು ಕನ್ನಡದ ಮೇಲೆ, ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊಳ್ತಾ, ಕ್ಯಾಮ್ರಾ ಪರ್ಸನ್ ಯೋಗೀಶ್ ಜೊತೆಗೆ ದೀಕ್ಷಾ, BTV News ಬೆಂಗಳೂರು.